ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್. ಮೊದಲು ಎಲ್ಲ ಸಬ್ಸ್ಕ್ರೈಬರ್ಸ್ಗಳಿಗೂ ತುಂಬ ಥ್ಯಾಂಕ್ಸ್ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ನಮ್ಮ ಚಾನಲ್ನಲ್ಲಿ 300 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದೆ. ಇದೇ ಥರ ನೀವು ನನಗೆ ಸಪೋರ್ಟ್ ಮಾಡಬೇಕು. ಈ 300 ಸಬ್ಸ್ಕ್ರೈಬರ್ಸ್ ಸ್ಪೆಷಲ್ ವಿಡಿಯೋ ಏನಪ್ಪ ಅಂದರೆ ಸ್ಮಾರ್ಟ್ ಇರಿಗೇಷನ್ ಸಿಸ್ಟಮ್ ಫ್ರೆಂಡ್ಸ್. ಸ್ಮಾರ್ಟ್ ಇರಿಗೇಷನ್ ಸಿಸ್ಟಮ್ ಏನಪ್ಪ ಅಂದರೆ ನಿಮ್ಗೆ ಎಲ್ಲ ಗೊತ್ತಾಗಿರುತ್ತೆ. ನಾನು ಹೇಳಿದ ತಕ್ಷಣ ಗೊತ್ತಾಗಿರುತ್ತೆ. ಸ್ಮಾರ್ಟ್ ಇರಿಗೇಷನ್ ಅಂದರೆ ನಾರ್ಮಲಾಗಿ ಇರಿಗೇಷನ್ ಅಂದರೆ ನಾವು ಪ್ಲ್ಯಾಂಟ್ನ ಡ್ರಿಪ್ ಆಗಿ ಅಥವಾ ಏನಂದರೆ ಗೊತ್ತಿರುತ್ತೆ ಅಲ್ವ ಫ್ರೆಂಡ್ಸ್ ನಿಮ್ಗೆಲ್ಲರಿಗೂ. ಇರಿಗೇಷನ್ ಅಂದರೆ ಇದರಲ್ಲಿ ಏನಂದರೆ IOT ಸ್ಮಾರ್ಟ್ ಇರಿಗೇಷನ್ ಸಿಸ್ಟಮ್ ಅಂದರೆ ನಾವು ನಮ್ಮ ವೈಫೈ ಮೂಲಕ ನಮ್ಮ ಮೊಬೈಲ್ ಮೂಲಕ ಇರಿಗೇಷನನ್ನು ನಾವು ಕಂಟ್ರೋಲ್ ಮಾಡ್ಬೋದು. ಹೆಂಗಪ್ಪ ಅಂದರೆ ಇಲ್ಲಿ ನೋಡಿ, ಇಲ್ಲಿ ಕಾಣ್ತಿದೆಯಲ್ಲ, ಇದೆಲ್ಲ ಫ್ರೆಂಡ್ಸ್, ಇದೆಲ್ಲ 4 ಮಾಡ್ಯೂಲ್ಸ್ ಬಂದು ನಾವು ನಮ್ಮ ಸ್ಮಾರ್ಟ್ ಇರಿಗೇಷನ್ ಪ್ರಾಜೆಕ್ಟ್ನ ಮಾಡೋಕ್ಕೆ ಯೂಸ್ ಮಾಡ್ತೀವಿ. ಮೊದಲನೇದಾಗಿ ಇಲ್ಲಿ ನಾನು ESP8266 ನೋಡ್ MCU ಬೋರ್ಡನ್ನು ನಾನು ಇಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಇದು ನನಗೆ 300 ರುಪೀಸ್ಗೆ ಆಫ್ಲೈನ್ ಮಾರ್ಕೆಟಲ್ಲಿ ಸಿಕ್ಕಿದೆ. ನಿಮ್ಗೆ ಆನ್ಲೈನಲ್ಲಿ ನಾನು ಬೈ ಲಿಂಕ್ ಕೊಡ್ತೀನಿ, ನೀವು ಅಲ್ಲಿಂದ ಸಹ ಬೈ ಮಾಡ್ಬೋದು. ನಮ್ಮ ಎರಡನೇ ಪ್ರಾಡಕ್ಟ್ ಬಂದು ರೈನ್ ಡ್ರಾಪ್ ಸೆನ್ಸರ್ ಫ್ರೆಂಡ್ಸ್. ಇದೇನು ಅಂದರೆ ನಮ್ಮ ರೈನ್ ಡ್ರಾಪ್ ಸೆನ್ಸರು ರೈನ್ನ ಬರುತ್ತಲ್ಲ, ಮಳೆ ಬಂದಾಗ ಮಳೆ ಡ್ರಾಪ್ಸ್ನ ಇದು ಸೆನ್ಸ್ ಮಾಡಿ ನಮಗೆ ಒಂದು ಸಿಗ್ನಲನ್ನು ಸೆಂಡ್ ಮಾಡುತ್ತೆ. ನಾವು ನಮ್ಮ ಮುಂದೆ ವಿಡಿಯೋದಲ್ಲಿ ಹೇಳ್ತೀನಿ ಇದನ್ನೆಲ್ಲ. ಫಸ್ಟ್ ಮಾಡ್ಯೂಲ್ಸ್ ಯಾವುದು ಅಂತ ಹೇಳ್ತೀನಿ. ನೆಕ್ಸ್ಟು ಸಾಯಿಲ್ ಮಾಯಿಶ್ಚರ್ ಸೆನ್ಸರ್ ಫ್ರೆಂಡ್ಸ್. ಇದೇನಪ್ಪ ಅಂದರೆ ನಮ್ಮ ಸಾಯಿಲ್ನಲ್ಲಿ ಮಾಯಿಶ್ಚರ್ ಕಂಟೆಂಟ್ ಎಷ್ಟಿದೆ ಅಂತ ಚೆಕ್ ಮಾಡುತ್ತೆ. 4ನೇದು ಬಂದು 12 ವೋಲ್ಟ್ಸ್ ಸಾಲಿನಾಯ್ಡ್ ವಾಲ್ವ್ ಫ್ರೆಂಡ್ಸ್. ಇದು ಅಪ್ ಟು 12ಇಂದ 24 ವೋಲ್ಟ್ಸ್ವರೆಗೂ ಸಪೋರ್ಟ್ ಮಾಡುತ್ತೆ. ಇದೇನು ಅಂದರೆ ನಮ್ಮ ವಾಟರ್ ಪೈಪ್ಲೈನ್ ಬರುತ್ತಲ್ಲ, ಅದರಲ್ಲಿ ಫಿಕ್ಸ್ ಮಾಡಿದ್ರೆ ಇದು ಸೇಮ್ ಆ್ಯಸ್ ಇಟ್ ಈಸ್ ಒಂದು ವಾಲ್ ಫ್ರೆಂಡ್ಸ್. ನಮಗೆ ನಾರ್ಮಲ್ ಆಗಿ ವಾಲ್ ಆದರೆ ನಾವು ಬೈ ಹ್ಯಾಂಡ್ ತಿರುಗಿಸ್ಬೇಕಲ್ವ, ಇದು ಎಲೆಕ್ಟ್ರಾನಿಕ್ ವಾಲ್ ಫ್ರೆಂಡ್ಸ್. ಇದಕ್ಕೆ ನಾವು ಪವರ್ ಅಪ್ ಮಾಡಿದ್ರೆ ಇದು ನಿಮಗೆ ವಾಲ್ವ್ ಅನ್ನೋದು ಓಪನ್ ಆಗುತ್ತೆ, ಪವರ್ ಆಫ್ ಆದರೆ ವಾಲ್ವ್ ಅನ್ನೋದು ಕ್ಲೋಸ್ ಆಗುತ್ತೆ. ಕಾಣ್ತಿದೆಯಲ್ಲ ಈ 4 ಪ್ರಾಡಕ್ಟ್ಸ್ ಫ್ರೆಂಡ್ಸ್. ಮೊದಲನೇದಾಗಿ ಇಲ್ಲಿ ESP8266 ನೋಡ್ MCU ಕಾಣ್ತಿದೆಯಲ್ಲ, ಈ ESP8266 ನೋಡ್ MCU ಅಂದರೆ ವೈಫೈ ಮಾಡ್ಯೂಲ್ ಫ್ರೆಂಡ್ಸ್. ಇದರಿಂದ ನಾವು ಬ್ಲಿಂಕ್ ಅಪ್ಲಿಕೇಶನ್ ಮೂಲಕ ನಾವು ಇದಕ್ಕೆ ಕೋಡಿಂಗನ್ನು ಎಲ್ಲ ಅಪ್ಲೋಡ್ ಮಾಡಿ ನಾವು ಹೆಂಗೆ ಇದರಿಂದ ವೈಫೈಯಿಂದ ನಮ್ಮ ಈ ವಾಲ್ ಕಂಟ್ರೋಲ್ ಮಾಡ್ಬೋದು. ಮತ್ತು ಈ ಸಾಯಿಲ್ ಮಾಯಿಶ್ಚರ್ ಇದೆಯಲ್ಲ, ಈ ಸಾಯಿಲ್ ಮಾಯಿಶ್ಚರ್ ಎಷ್ಟಿದೆ ಅಂತ ನಾವು ಥ್ರೂ ಬ್ಲಿಂಕ್ ಆ್ಯಪ್ನಲ್ಲಿ ನಾವು ಈ ESP8266 ನೋಡ್ MCU ಮೂಲಕ ನಾವು ಮೊಬೈಲಲ್ಲಿ ಚೆಕ್ ಮಾಡ್ಬೋದು. ಜೊತೆಯಲ್ಲಿ ನಾವು ನೆಕ್ಸ್ಟ್ ಬಂದು ಸಾಯಿಲ್ ಮಾಯಿಶ್ಚರ್ ಸೆನ್ಸರ್ ಫ್ರೆಂಡ್ಸ್. ಈ ಸಾಯಿಲ್ ಮಾಯಿಶ್ಚರ್ ಸೆನ್ಸರ್ ಏನಂದರೆ ನಾವು ನಮ್ಮ ಸಾಯಿಲಲ್ಲಿ ಎಷ್ಟು ಮಾಯಿಶ್ಚರ್ ಅನ್ನೋದಿದೆ ಅಂತ ನಮಗೆ ಇಲ್ಲಿ ಸಾಯಿಲ್ ಮಾಯಿಶ್ಚರ್ ಅಂದರೆ ನೀರಿನ ಅಂಶ ಇದ್ದರೆ, ನಮ್ಮ ಗಿಡದಲ್ಲಿ ನೀರಿನ ಅಂಶ ಇದ್ದರೆ ನಮಗೆ ಇದು ವರ್ಕ್ ಆಗುತ್ತೆ. ಅಂದರೆ ಇದು 2 ಥರನೂ ಸೆನ್ಸ್ ಮಾಡುತ್ತೆ. ಗಿಡದಲ್ಲಿ ನೀರಿನ ಅಂಶ ಇದೆಯೋ ಇಲ್ವೋ ಅಂತ ಇದು ಸೆನ್ಸ್ ಮಾಡುತ್ತೆ. ಈಗ ಹೆಂಗೆ ಅಂದರೆ ಈ ನೀರಿನ ಅಂಶ ಇಲ್ಲ ಅಂದರೆ ನಮ್ಗೆ ಇದರಿಂದ ಒಂದು ಸಿಗ್ನಲ್ ಕಳಿಸಿ ನಮ್ಮ ಮೊಬೈಲಲ್ಲಿ ಬ್ಲಿಂಕ್ ಅಪ್ಲಿಕೇಶನಲ್ಲಿ ಒಂದು ನೋಟಿಫಿಕೇಶನ್ ಬರುತ್ತೆ, ಪ್ಲ್ಯಾಂಟ್ ಯುವರ್ ವಾಟರ್ ಅಪ್ ಯುವರ್ ಪ್ಲ್ಯಾಂಟ್ಸ್ ಅಂತ. ಅಂದರೆ ನಮ್ಮ ಗಿಡಗಳಿಗೆ ನೀರು ಹಾಕಿ ಅಂತ ಅದೊಂದು ಮೆಸೇಜ್ ಬರುತ್ತೆ. ನೀವು ಆ್ಯಸ್ ಇಟ್ ಈಸ್ ಒಂದು ಬಟನ್ ಆನ್ ಮಾಡಿದ್ರೆ ನಮಗೆ ಈ ವಾಲ್ವ್ ಅನ್ನೋದು ಆನ್ ಆಗುತ್ತೆ. ಸೊ ಇಲ್ಲ ಅಂದರೆ ಇನ್ನೊಂದು ಥರ ಪ್ರಾಜೆಕ್ಟ್ ಇದೆ ಫ್ರೆಂಡ್ಸ್. ಇದನ್ನು ಯೂಸ್ ಮಾಡಿಕೊಂಡು ಸಾಯಿಲ್ ಮಾಯಿಶ್ಚರ್ ಕಂಟೆಂಟ್ ಕಡಿಮೆ ಆಗಿದ ತಕ್ಷಣ ಆಟೋಮೆಟಿಕ್ಕಾಗಿ ಈ ವಾಲ್ವು ಆನ್ ಆಗುತ್ತೆ. ಮತ್ತು ಸಾಯಿಲ್ ಮಾಯಿಶ್ಚರ್ ಜಾಸ್ತಿ ಆದಾಗ ಆಟೋಮೆಟಿಕ್ ಈ ವಾಲ್ವ್ ಅನ್ನೋದು ಆಫ್ ಆಗುತ್ತೆ. ನೆಕ್ಸ್ಟ್ ಬಂದು ಇದು ರೈನ್ ಡ್ರಾಪ್ ಸೆನ್ಸರ್ ಫ್ರೆಂಡ್ಸ್. ಈ ರೈನ್ ಡ್ರಾಪ್ ಸೆನ್ಸರ್ ಏನಪ್ಪ ಅಂದರೆ ನಮಗೆ ಮಳೆ ಬರ್ತಿದ್ದಾಗ ಈ ಪ್ಲೇಟ್ ಕಾಣ್ತಿದೆಯಲ್ಲ, ಈ ಪ್ಲೇಟ್ ಮೇಲೆ ನಮಗೆ ವಾಟರ್ ಅನ್ನೋದು ಬಿದ್ದಾಗ ನಮಗೆ ಇದೊಂದು ಸಿಗ್ನಲ್ ಸೆಂಡ್ ಮಾಡಿ ಬ್ಲಿಂಕ್ ಆ್ಯಪ್ನಲ್ಲಿ ಇಟ್ಸ್ ರೈನಿಂಗ್ ಅಂತ ಒಂದು ಮೆಸೇಜ್ ಬರುತ್ತೆ. ಆ ಮೆಸೇಜನ್ನು ನಾವು ನೋಡಿಕೊಂಡು ನೀರು ಹಾಕ್ಬೋದಾ ಇಲ್ವಾ ಅಂತ ನಾವು ಇಲ್ಲಿ ಮಾಡ್ಬೋದು. ಇದು ಸಾಲಿನಾಯ್ಡ್ ವಾಲ್ವ್ ಫ್ರೆಂಡ್ಸ್. ನೋಡಿ, ಫಸ್ಟ್ ಇದನ್ನು ನಾನು ಓಪನ್ ಮಾಡಿ ತೋರಿಸ್ತೀನಿ. ಇಲ್ಲಿ ಕಾಣ್ತಿದೆಯಲ್ಲ, ಇದು ಬ್ಲೂ ಶೆಲ್ ಕಂಪ್ನಿನ ಒಂದು ಸಾಲಿನಾಯ್ಡ್ ವಾಲ್ವ್ ಫ್ರೆಂಡ್ಸ್. ಕಾಣ್ತಿದೆಯಲ್ಲ ನೋಡಿ, ಇಲ್ಲಿ ನಾವು ಕನೆಕ್ಟ್ ಮಾಡಿದಾಗ ಇಲ್ಲಿ ಒಂದು ಇದು ಕಾಣ್ತಿದೆಯಲ್ಲ, ಇದು ಪ್ಯೂರಿಫೈರು. ಅಂದರೆ ನಮ್ಮ ನೀರಿನಲ್ಲಿ ಇಂಥದ ಡಸ್ಟ್ ಏನಿದ್ರೂ ಇದು ಪ್ಯೂರಿಫೈ ಮಾಡಿ ನಮ್ಗೆ ಔಟ್ಪುಟ್ ಕೊಡುತ್ತೆ. ನೋಡಿ ಇಲ್ಲಿ ಕಾಣ್ತಿದೆಯಲ್ಲ, ಇದು ಕ್ಲೋಸ್ ಆಗಿದೆ ವಾಲು. ನಾವಿಲ್ಲಿ 12 ವೋಲ್ಟ್ಸ್ ಕನೆಕ್ಟ್ ಮಾಡಿದಾಗ ಈ ವಾಲ್ ಅನ್ನೋದು ಓಪನ್ ಆಗುತ್ತೆ. ಇದನ್ನು ನಾವು ಡೈರೆಕ್ಟಾಗಿ ನಮ್ಮ ನೀರಿನ ಪೈಪ್ ಜೊತೆ ಕನೆಕ್ಟ್ ಮಾಡಿ ಇದನ್ನು ಯೂಸ್ ಮಾಡ್ಕೊಬೋದು. ಇದು ಬಂದು ನನಗೆ
280 ರುಪೀಸ್ಗೆ ಆಫ್ಲೈನ್ ಮಾರ್ಕೆಟಲ್ಲಿ ಸಿಕ್ಕಿದೆ. ನಿಮ್ಗೆ ಆನ್ಲೈನಲ್ಲೂ ಸಹ 280ಇಂದ 350 ರುಪೀಸಲ್ಲಿ ಸಿಗುತ್ತೆ. ನಿಮಗೆ ಬೈರಿಂಗ್ ಡಿಸ್ಕ್ರಿಪ್ಷನ್ ಎಲ್ಲ ಕಾಂಪೊನೆಂಟ್ಸ್ ಡಿಸ್ಕ್ರಿಪ್ಷನ್ನಲ್ಲಿ ಕೊಡ್ತೀನಿ, ನೀವು ಬೈ ಮಾಡ್ಬೋದು. ಈ ರೈನ್ ಡ್ರಾಪ್ ಸೆನ್ಸಾರ್ ಬಂದು 100 ರುಪೀಸ್ ಫ್ರೆಂಡ್ಸ್. ಮತ್ತು ಈ ಸಾಯಿಲ್ ಮಾಯಿಶ್ಚರ್ ಸೆನ್ಸಾರ್ ಬಂದು ಇಲ್ಲಿ 90 ರುಪೀಸು, ಇದು 300 ರುಪೀಸ್. ಜೊತೆಯಲ್ಲಿ ನಾವು ಇಲ್ಲಿ ಒಂದು ರಿಲೇ 5 ವೋಲ್ಟ್ಸ್ ರಿಲೇ ಮಾಡ್ಯೂಲ್ ಬೇಕಾಗುತ್ತೆ ಫ್ರೆಂಡ್ಸ್. ಏಕೆಂದರೆ ಈ ವಾಲನ್ನು ನಾವು ಡೈರೆಕ್ಟಾಗಿ ನಮ್ಮ ನೋಡ್ ಎಮ್ ಸಿ ಜೊತೆ ಕನೆಕ್ಟ್ ಮಾಡೋಕ್ಕಾಗಲ್ಲ. ಸೊ ಇಲ್ಲಿ ನಾವು 5 ವೋಲ್ಟ್ಸ್ ರಿಲೇ ಯೂಸ್ ಮಾಡಿಕೊಂಡು 5 ವೋಲ್ಟ್ಸ್ ರಿಲೇ ಹೆಂಗೆ ವರ್ಕ್ ಆಗುತ್ತೆ ಅಂತ ನಿಮ್ಗೆ ಆಲ್ರೆಡಿ ಇನ್ನೊಂದು ವಿಡಿಯೋದಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ. ಅದು ಡಿಸ್ಕ್ರಿಪ್ಷನಲ್ಲಿ ಅದು ಲಿಂಕ್ ಕೊಡ್ತೀನಿ, ಬೇಕಾದ್ರೆ ನೀವು ಅಲ್ಲಿಂದ ನೋಡ್ಬೋದು. ಇದು ಈ 2 ಪಿನ್ನನ್ನು ನಾವು ನಮ್ಮ ರಿಲೇಜಲ್ಲಿ ಕನೆಕ್ಟ್ ಮಾಡಿ ಬೇಕಾದ್ರೆ ಇದನ್ನು ಯೂಸ್ ಮಾಡ್ಕೊಬೋದು. ನಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸ್ಮಾರ್ಟ್ ಇರಿಗೇಷನ್ ಸಿಸ್ಟಮ್ಮ ಮಾಡಿ ತೋರಿಸ್ತೀನಿ. ಈಗ ಇಲ್ಲಿ ನಾನು ಒಂದೊಂದು ಮಾಡ್ಯೂಲ್ಸನ್ನು ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇದು ಬಂದು ಇದರ ಕಂಟ್ರೋಲರು. ಇದನ್ನು ನಾವು ನಮ್ಮ ಸಾಯಿಲಲ್ಲಿ ಇದನ್ನು ನಾವು ಈ ಥರ ಪುಷ್ ಮಾಡಿ ನಮ್ಮ ಸಾಯಿಲ್ಗೆ ಇದನ್ನು ಅಟ್ಯಾಚ್ ಮಾಡಬೇಕು. ಈ 2 ವೈರ್ಗಳನ್ನು ಈ 2 ಜಂಪರ್ ವೈರ್ಸ್ ಮೂಲಕ ನಾವು ಕನೆಕ್ಟ್ ಮಾಡಿಕೊಂಡು ಇದನ್ನು ಯೂಸ್ ಮಾಡ್ಬೋದು. ಇದು ಬಂದು ಸಾಯಿಲ್ ಮಾಯಿಶ್ಚರ್ ಸೆನ್ಸಾರ್ ಫ್ರೆಂಡ್ಸ್, ಕಾಣ್ತಿದೆಯಲ್ಲ. ನಮ್ಮ ನೆಕ್ಸ್ಟ್ ಸೆನ್ಸಾರ್ ಬಂದು ರೈನ್ ಡ್ರಾಪ್ ಸೆನ್ಸಾರ್ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಕಾಣ್ತಿದೆಯಲ್ಲ, ಇದೆ ಫ್ರೆಂಡ್ಸ್. ಅದು ಈ ಬೋರ್ಡ್ ಮೇಲೆ ನಮಗೆ ವಾಟರ್ ಡ್ರಾಪ್ಲೆಟ್ಸ್ ಬಿದ್ದಾಗ ಇದು ನಮಗೆ ಸೆನ್ಸ್ ಆಗಿ ನಮ್ಮ ಈ ಕಂಟ್ರೋಲರ್ ಮೂಲಕ ಇದು ಬ್ಲಿಂಕ್ ಆ್ಯಪ್ಗೆ ನಾವು ಕನೆಕ್ಟ್ ಮಾಡಿರ್ತೀವಲ್ಲ, ನೋಡ್ ಎಮ್ ಸಿ ಕನೆಕ್ಟ್ ಮಾಡಿರ್ತೀವಲ್ಲ, ಇದು ಥ್ರೂ ಬ್ಲಿಂಕ್ ಆ್ಯಪ್ಗೆ ನಮಗೆ ರಿಸೀವ್ ಮಾಡುತ್ತೆ ಸಿಗ್ನಲನ್ನು. ನಮ್ಮ ನೆಕ್ಸ್ಟ್ ಕಾಂಪೋನೆಂಟ್ ಬಂದು ಇದು ಆಲ್ರೆಡಿ ಗೊತ್ತಿರೋದು ಎಲ್ಲರಿಗೂ, ನೋಡ್ ಎಮ್ ಸಿ ಯು ESP8266 ವೈಫೈ ಮಾಡ್ಯೂಲ್ ಫ್ರೆಂಡ್ಸ್. ಇದು ನೋಡಿ ಕಾಣ್ತಿದೆಯಲ್ಲ, ಇದು ಆಲ್ರೆಡಿ ಎಲ್ಲರೂ ನೋಡಿದ್ದೀರಲ್ಲ, ESP8266 ನೋಡ್ ಎಮ್ ಸಿ ಯು. ಸೊ ಇದೇ ನಮ್ಮ ಈ ಹೋಲ್ ಸಿಸ್ಟಮ್ಗೆ ಮೇನ್ ಪಾರ್ಟ್ ಫ್ರೆಂಡ್ಸ್. ನಮ್ಮ ನೆಕ್ಸ್ಟ್ ಕಾಂಪೋನೆಂಟ್ ಬಂದು ಸಾಲಿನಾಯ್ಡ್ ವಾಲ್ವ್ ಫ್ರೆಂಡ್ಸ್. ಇದು ಅವಾಗಲೇ ನಿಮಗೆ ತೋರಿಸಿದ್ದೀನಿ ಸಾಲಿನಾಯ್ಡ್ ವಾಲ್ವ್ ಹೆಂಗೆ ವರ್ಕ್ ಆಗುತ್ತೆ ಅಂತ. ಮತ್ತು ಇದು 5 ವೋಲ್ಟ್ಸ್ನ ಒಂದು ಸಿಂಗಲ್ ಚಾನಲ್ ರಿಲೇ ಮಾಡ್ಯೂಲ್ ಫ್ರೆಂಡ್ಸ್. ಈ ವಿಡಿಯೋ ಏನಕ್ಕೆ ಮಾಡೋದಪ್ಪ ಅಂದರೆ, ನನ್ನ ಚಾನಲ್ ಈಗ 300 ಸಬ್ಸ್ಕ್ರೈಬರ್ಸ್ ರೀಚ್ ಆಗಿದ್ದಾರೆ. ಇದೇ ಥರ ನಮಗೆ ನನ್ನ ಚಾನಲ್ಗೆ ಹೆಲ್ಪ್ ಮಾಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಯಾಕೆಂದರೆ ನಾನು ಇದೇ ಥರ ನಿಮಗೆ 2 days ಒನ್ಸ್ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಅದು ಕನ್ನಡದಲ್ಲಿ ಯಾರೂ ಮಾಡೋದಲ್ಲ ಫ್ರೆಂಡ್ಸ್. ಜಾಸ್ತಿ ಜನ ಆಲ್ಮೋಸ್ಟ್ ಇಂಗ್ಲೀಷ್, ಹಿಂದಿ ಎಲ್ಲ ಬೇರೆ ಲ್ಯಾಂಗ್ವೇಜಸಲ್ಲಿ ಮಾಡ್ತಾರೆ. ನಾನು ಕನ್ನಡದಲ್ಲೇ ಮಾಡ್ತಾಯಿದ್ದೀನಿ. ಸೊ ಪ್ಲೀಸ್ ನನ್ನ ಚಾನಲ್ಗೆ ಹೆಲ್ಪ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಟು ಮೈ ಚಾನಲ್. ಥ್ಯಾಂಕ್ ಯು ಫ್ರೆಂಡ್ಸ್. Do subscribe and press bell icon to get instant notification for more videos.